ಬಾಳ ಚಂದ ಸಂಘ ಇತ್ತಂದ್ರೆ ಬಹಳ ಚಂದ ಸಂಘ ಇಲ್ಲ ಬಹಳ ಖರಾಬ್ ಸಂಘ ಅಂದ್ರೆ ಹೆಂಗ ಕೇಳಿದ್ರ ಒಂದ್ ಗುಡ್ಡದೊಳಗ ಒಂದ್ ಕಾಗಿ ಒಂದ್ ಕಾಗಿ ಒಂದ್ ಕೋಗಿಲ ಎಡ್ಡು ವಾಸ ಮಾಡ್ತಿದ್ ಗುಡಿ ಮೇಲೆ ಬ್ಯಾಸ್ಗಿ ದಿವಸದೊಳಗ ಒಂದ್ ಹಿಂಗೆ ಒಂದು ಧರ್ಮಸ್ಥಾನ ಇತ್ತು ಗುಡಿ ಇತ್ತು ಆ ಗುಡಿದೊಳಗ ಹಳೆಗಡೆ ಇದ್ದು ಅಳೆಗಡೆ ಕಟ್ಟಿ ಕಟ್ಟಿದ್ವು ಕಟ್ಟಿ ಮೇಲೆ ಆ ಮಂದಿ ಬ್ಯಾಸ್ಗಿ ದಿವಸ ಬಂದು ಕುಡ್ತಿದ್ವು ಊಟ ಮಾಡ್ತಿದ್ ಬಂದು ಕುಡ್ತಿದ್ವು ಕುಡ್ತಿದ್ದು ಕೂಡ ಟೈಮ್ ಸೋಚ್ ಮಾಡ ಎಲ್ಲ ಆ ಕಾಗಿನ ಬಿಡ್ತಿದ್ ಕೋಗಿಲೆ ಬಿಡ್ತಿದ್ದು ಕಾಗಿ ಬಹಳಷ್ಟು ಒಳತಿ ಕಾಯಿ ಒಳಿನಾಗ ಮಂದಿ ಬೇಸಿದ್ರು ಇದ್ರ ಅವನ ಕಾಗಿನ ಹ್ಯಾಂಗ್ ಒಳ್ಳಿ ಕೋಗಿಲ್ ಒಳಿನಾಗ ಬಹಳಷ್ಟು ಮಂದಿ ತಾರೀಕು ಮಾಡ್ತವೆ ಏನು ಕೋಳಿ ಕೋಗಿಲಪ್ಪ ಹ್ಯಾಂಗ್ ಒಳ್ಳತ್ತದ ಎಷ್ಟು ಚಂದ ಒಳ್ಳ ಅಂತಿದ್ರು ಆ ಕಾಗಿ ಆ ಮಾತು ಕೇಳಿ ಕೇಳಿ ಸನ್ ಐತಿಲ್ಲ ಬಹಳಷ್ಟು ಬರ್ತಿತ್ತು ಇದಕ್ಕೆ ಹ್ಯಾಂಗ್ ಮಾಡ್ಬೇಕು ಕೋಗಿಲ್ಕ ಹ್ಯಾಂಗ್ ಹೊಡಿಬೇಕು ಇದಕ್ಕೆ ಹ್ಯಾಂಗ್ ಹತ ಮಾಡ್ಬೇಕು ನನ್ನ ಕಿಮ್ಮತ್ ಹ್ಯಾಂಗ್ ಮಾಡ್ಕೋಬೇಕು ಅದಕ್ಕೆ ಕಿಮ್ಮತ್ ಮಾಡ್ಬೇಡುದ್ರ ಸೋಂಚ್ ಮಾಡ್ತು ಶೋಚ್ ಮಾಡ್ತು ಆ ಆ ಹೊತ್ತಿಗೆ ಕಾಗಿ ಅಂತೂ ಕೋಗಿಲ ದಿನಾಲು ಇಲ್ಲೇ ಬರ್ತೇವೆ ಇಲ್ಲಿ ಕೂಡಬಾರ್ದು ಇವತ್ತು ನಾಳೆಗೆ ಮತ್ತದೂ ಕೂಡ್ರಿ ಸೊ ಜಾಗ ಚಲೋ ಚಲ ಅಲ್ಲಿ ಅದನಾಗ ಕೋಗಿಲಂತು ಇಲ್ಲ ಇಲ್ಲಿ ಬಹಳ ದಿನಾಲೂ ಬರ್ತೇವೆ ನಮಗೆ ಇಲ್ಲಿ ವಾತಾವರಣ ಕುಣದ ಇಲ್ಲಿ ಯಾವ ಟೈಮಿಗೆ ಯಾರು ಬರ್ತಾವ ಯಾ ಟೈಮಿಗೆ ಯಾರು ಹೋಯ್ತೋ ಗೊತ್ತದ ಬಟ್ ಇಲ್ಲೇ ಚಂದ ಮತ್ ಪೆಲ್ ಅಂತ ಕೇಳ್ತು ಇಲ್ಲ ಬಾರ ಅಂಶ ನಿಂದೆ ಕೇಳ್ತಾವೆ ಸ್ವಲ್ಪ ನನ್ನ ಮಾತು ಕೇಳಲೆ ಇವತ್ತೊಂದು ಅಲ್ಲಿ ಹೋಗರಿ ಅದಕ್ಕೆ ಕೇಳ ಹೂ ಅಂತ ಬಳಿಕಂದ್ರ ಅದಂತ ಕೋಗಿಲಂತು ಅಂತ ಮೌ ಕೇಳ್ತ ಕೇಳ್ತ ನಮ್ ಮೌ ಕೇಳ್ತಾ ಅಂತ ಕೇಳಾಗ ಕೋಗಿಲಂತ ಕೋಗಿಲವ ಅಂತ ಯಾವ ಯಾವ ಕಾಗೆ ಏನಿಲ್ಲ ನಾವು ಇವತ್ತು ಇಲ್ಲೇ ಇದ್ದೇ ದಿನ ಇಲ್ಲೇ ಕುಡ್ತೇವ್ ಮತ್ತ ಕಡೆ ಹೋಗೋ ಅಂತ ಹೇಳದ ಮತ್ ಹೋಗ್ಲೇ ಬೇಡ ಅಂತ ಕೇಳಾಗ ಕೋಗಿಲವಂತೂ ನೋಡ್ಬಿಟ್ಟ ಕಾಗಿ ಬಹಳ ಕೈ ಇರ್ತದ ಬಹಳ ಖೈ ಇರ್ತದ ಬಹಳ ಹುಷಾರಿನಿಂದಿರು ಬಹಳ ಚಂದಿರು ಅಂತ ಹೆಚ್ಚಿನದಿರು ಇರ್ಬೇಕು ನೋಡು ಕಾಗಿ ಮಾತ್ರ ಹೇಳಿ ಕೇಳ ಬೇಡ ಅಂತಿಲ್ಲ ಬಟ್ ಕೇಳಕ್ಕೆ ಬಹಳ ಹುಷಾರಿನ ಅಂತ ಕೇಳ್ತು ಅದ್ರಾಗ ಅದು ಕೋಗಿಲ ಹತ್ತಿಂದ ಬಂತು ಹೊತ್ತೊಳಿ ಕಾಗಿ ಹತ್ತಿನ ಬಂತು ಎಡ್ಡು ಕೂತಿ ಹಾರ್ಕೋತ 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 ಒಂದು ಒಂದು ರಾಜನ್ ಒಂದು ಒಂದು ನಾಲ್ಕು ಎಕರೆ ಎಲ್ಲಿತ್ತು ಅಲ್ಲಿ ಗಿಡ ಒಂದು ನಾಲ್ಕೆಕರ ಅಡಿಯೋದು ಅದ್ರಾಗ ಗಿಡ ಅಲ್ಲಿ ರಾಜ ಉಣ್ಣೆ ಮಟ್ಟಿ ಹೋಗ ಗುಡ್ಡಕ್ಕೆ ಹೋಗಬೇಕು ಸ್ವಲ್ಪ ಗಿಡ ನೋಡಿ ಬರ್ಬೇಕು ಅಂತ ತಿಳ್ಕೊಂಡು ಆ ರಾಜ ದೊಡ್ಡಿಂದ ಬಂದ ದೊಡ್ಡಿ ಬಂದು ರಾಜರು ಆ ಕಟ್ಟಿ ಕೆಳಗೆ ಆ ರಾಜ ಮಲ್ಕೊಂಡಿದ್ದ ಮಲ್ಕೊಂಡಿದ್ದ ಹಿಂಗೆ ನಿದ್ದ ಹೆಂಗ್ ಮಲ್ಕೊಂಡು ನಿದ್ದೆ ಹತ್ತು ನಿದ್ದೆ ಹತ್ತ ತಕ್ಷಣವೇ ಅಲ್ಲಿ ಸೂರ್ಯನ ಕಿರಣ ರಾತ್ರಿ ಮಧ್ಯಾಹ್ನ ಸಡಬಾರಿ ಏಕದೊಂದು ಹಿಡಿದಾಗ ಸೂರ್ಯನ ಕಿರಣ ಕಡಿಸಿ ಬಿಸಿಲಿದಾಗ ಸೂರ್ಯನ ಕಿರಣ ಆ ರಾಜನ ಮುಖಮ ಬೀಳತ್ತದ ಬೀಳತ್ತದ ಅದು ಕೋಗಿಲ್ ನೋಡ್ತು ಅರೆ ಪಾಪ ರಾಜನ ಮುಖದ ಮೇಲೆ ಸೂರ್ಯನ ಕಿರಣ ಬೀಳುತ್ತ ರಾಜನ ನಿದ್ದೆ ಖರಾಬ್ ಆಯ್ತು ಅಂತ ತಿಳ್ಕೊಂಡು ಅದು ಎಲ್ಲಿ ಆ ಕೋಗಿಲ್ ಹೋಗಿ ಆ ಕೋಗಿಲಿಗೆ ಅದು ಹೋಗಿ ಆ ರಾಜನ ಎಲ್ಲಿ ಬೀಳತ್ತಿತ್ತು ಆ ಕಿರಣ ಕಿರಣದ ಆ ಜಗದಾಗ ಆ ಪಂಕ ತೆಟ್ಕೊಂತಿ ಬಿಸಿಲು ಮೇಲೆ ಬಿದ್ದು ತಕೊತು ಆ ರಾಜ ನೆಲೆ ಕೊಡ್ತು ಕೊಟ್ಟನೊಳಗ ಆ ಟೈಮ್ನೊಳಗೆ ಮಲ್ಕೊಂಡ ಆ ಕಾಗಿ ನೋಡತು ಈಗೇ ಚಾನ್ಸ್ ಇದ್ ಚಾನ್ಸ್ ಅಂತ ತಿಳ್ಕೊಂಡು ಕಾಗೇನು ಮಾಡ್ತು ಆ ರಾಜ ಎಲ್ಲಿ ಮಲ್ಕೊಂಡು ಅದೇ ಜಾಗದಾಗ ಮ್ಯಾಗ ಅವ್ನ ಮುಖದ ಮೇಲೆ ಟಪ್ಪಂತ ಮೂಳ ಮಾಡ್ತು ರಾಜ ಎದ್ದ ಹಾ ನಾ ರಾಜ ಎದ್ದ ನನ್ನ ಮನ್ ಮುಖದ ಮೇಲೆ ಇದು ಇದು ಹಿಂಗ ಮಾಡಿದ ನಂಗೆ ಸಂಡಸ ಮಾಡಿದ ಅಂದ್ರೆ ಇದ್ದ ತಿಳ್ಕೊಂಡ ಆದೇಶ ಮಾಡ್ದ ಅದಕ್ಕೆ ಯಾವ್ದಕ್ಕೆ ಹೊಡ್ರಿ ಅದಕ್ಕೆ ಬಿಡಬೇಡ್ರಿ ನನ್ನ ಮುಖ ಮೇಲೆ ಹಿಂಗ ಮಾಡಿದ ಬಲ್ಲಿದ್ದು ಅಲ್ಲ ಸೈನಿಕರು ಅದು ತಗೊಂಡು ಮಾಡಿದ್ರು ಟೊಕ್ಕೊಂತದ ಅದು ಕಾಗಿ ಮೂಲ ಮಾಡ್ತದ ಬಾಜಿಗೆ ಅದು ಹೋಯ್ತದ ಕಣ್ಣಿ ಕಾಣತ ಕಪ್ಪಂತ ಕೋಗಿಲ್ ಏನು ಮಾಡ್ತು ಕೋಗಿಲ ಆ ಕೋಗಿಲ ಕಾಣ್ ತಕ್ಷಣ ಹಲೀಕೆ ಪಿಸ್ತಲ್ ತಕೊಂಡು ಇದಡ್ದ ಕಪ್ಪಂತ ಹೊಡಿಕೆ ಅದು ಹದತ್ತು ಹದತ್ ಕೆಳಗೆ ಬಿತ್ತದು ಕೆಳಗೆ ಬಿತ್ತು ಅದಂತು ಇವತ್ತು ನಮ್ಮ ಊನ್ ಮಾತು ಅಂದ್ರೆ ಇವತ್ತು ಸಾಯ್ತಿಲ್ಲ ಇವತ್ತು ಕಾಗಿ ಮಾತು ಕೇಳಿ ಸತ್ತ ಇತ್ತ ಸಂಘ ಎಡಪ್ಪ ಸಂಘ ಒಂದು ಹಿಡಿ ಒಂದು ಬಿಡು ಇವತ್ತು ಜೀವನದೊಳಗೆ ಸಂಘದ ಭಾಳ ಮಹತ್ವದ ಒಂದಿನ ಸ ಒಂದಿನ ಪ್ರಾಣ ಹೋಯ್ತದ ಒಂದಿನ ಪ್ರಾಣ ಬಚ್ಚದ ಒಂದು ಸಂಘನ ಕಿಮ್ಮತ್ ಆಯ್ತದ ಒಂದು ಸಂಘದ ಕೀರ್ತಿ ಆಯ್ತದ ಆದ್ರೆ ಇವತ್ತು ದುರ್ಸಂಗ ಮಾಡಿದೆ ಅಂತ ತಿಳ್ಕೊಂಡು ನಾವು ಇವತ್ತು ಪ್ರಾಣ ಕೊಟ್ಟ ಇವತ್ತು ನಮ್ಮ ಅವ್ರು ಮಾತು ಕೇಳಿ ನಮ್ಮವ್ರು ಹೇಳು ಕಾಗೇಶ್ ನಡೆದಿದ್ದು ಭಾಳ ಹುಷಾರಿ ಹೋಗ ಅಂತ ಹೇಳು ಅದನ್ನು ಕೇಳಿಲ್ಲ ರಾಜರೇ ನಾನು ನಿಮ್ಗೆ ಏನು ನಾ ನಿಮ್ಗೆ ನಿಮ್ಮ ಮೊಕೊಂಡು ನಾನು ನಿಮ್ಗೆ ಮೇಲೆ ನೆಲೆ ಹಾಕಿದ ಹೊರತು ನಾನು ನಿಮಗೆ ನಾ ಗಲಿದ್ದ ಗಲತ್ ಧನ್ಯ ಮಾಡಿಲ್ಲ ಆದ್ರೆ ಇವತ್ತು ನಾ ಇವತ್ತು ನನ್ನ ತಪ್ಪಿಲ್ಲ ನನ್ನ ಸಂಘದ ತಪ್ಪದ ಇವತ್ತು ನಾನು ಕಾಗಿ ಮಾಡಿದ ಹೊರತು ನಾನು ಮಾಡಿಲ್ಲ ನಮ್ಮ ಮೋವು ಹೇಳಿ ಮಾತು ಕೇಳಿದ್ರೆ ಮರಣ ಹೋಯ್ತಿಲ್ಲ ಇವತ್ತು ನಾನು ಸಹಿತಿಲ್ಲ ಒಳ್ಳೇದು ಮಾಡಿ ತಿಳ್ಕೊಂಡು ಪ್ರಾಣ ಕೊಡ್ತು ಯಾಕೆ ಈ ಮಾತು ಹೇಳ್ಬೇಕಂದ್ರೆ ಜೀವನವರು ಸಂಘದ ಭಾಗ ವ್ಯತ್ಯಾಸದ ಒಂದು ಸಂಘದ ಕಿಮ್ಮತ್ ಕೀರ್ತಿ ಮಾನಸಮಾನ ಬರ್ತದ ಒಂದು ಸಂಘದ ಒಂದು ಸಂಘದ ಜೀವನ ಆಗೋಯ್ತದ ಜೀವನದ ಭಾಗ್ಯ ಇದೇವಿ ಸಂಘ ಮಾಡಿರಿ ಸಂಘ ಭಾಳ ಮಾಡೋದು ಭಾಳ ಚಂದ ಅದ ಬಟ್ ಭಾಳಷ್ಟು ತಿಳಿದು ನಾವು ಯಾವಾಗ ಸಂಘ ಮಾಡ್ತೇವೋ